ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಮನೆಯಲ್ಲಿ ಒಬ್ರಿಗೆ ನೆಗಡಿ ಆದರೆ ಸಾಕು, ಜ್ವರ ಬಂದರೆ ಸಾಕು, ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಹರಡ್ತಾ ಹೋಗುತ್ತೆ. ಅಂಥದ್ರಲ್ಲಿ ಇವಾಗಂತೂ ನೆಗಡಿ, ಶೀತ, ಕೆಮ್ಮು, ಜ್ವರ ಎಲ್ಲ ಬೇಗನೆ ಹರಡ್ತಾ ಇದೆ ಒಬ್ಬರಿಂದ ಒಬ್ಬರಿಗೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಷ್ಟೇ ಹಳೆಯ ಕೆಮ್ಮಿದ್ರೂ ಸಹ ಹಾಗೂ ಕೆಮ್ಮಿ ಹೊಟ್ಟೆ ನೋವು ಬಂದರೂ ಸಹ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಎಕ್ಸಲೆಂಟ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಈ ಮನೆಮದ್ದನ್ನು ನೀವು ಬಳಸೋದ್ರಿಂದ ಕೆಮ್ಮು ಬೇಗನೆ ಗುಣ ಆಗತ್ತೆ. ಹಾಗೂ ತುಂಬ ಕೆಮ್ಮಿ ಹೊಟ್ಟೆ ನೋವು ಬಂದರೂ ಸಹ ಬೇಗ ಕಡಿಮೆ ಆಗುತ್ತೆ. ಅದಲ್ಲದೆ ಎದೆಯಲ್ಲಿ ಕಫ ಕಟ್ಟಿದ್ರೂ ಸಹ ಇದರಿಂದ ಬೇಗನೆ ಗುಣ ಆಗತ್ತೆ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಮನೆಮದ್ದನ್ನು ಯಾವ ರೀತಿ ಮಾಡೋದು, ಹೇಗೆ ತೆಗೆದುಕೊಳ್ಬೇಕು, ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಎಂಬುದನ್ನು ತಿಳಿಯೋಣ. ಅದೇ ರೀತಿ ಜ್ವರ ಇದ್ದರೆ ಅಥವಾ ಸ್ವಲ್ಪ ನೆಗಡಿ ಇದ್ದರೂ ಕೂಡ ಈ ಮನೆಮದ್ದಿನಿಂದ ಗುಣ ಆಗುತ್ತೆ. ಸೊ ಈ ಮನೆಮದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಾನು ಹಿಪ್ಪಳಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಇಂಗ್ಲೀಷ್ನಲ್ಲಿ ಲಾಂಗ್ ಪೆಪ್ಪರ್ ಅಂತಲೂ ಕೂಡ ಕರೀತಾರೆ. ಇದು ಸ್ವಲ್ಪ ಹೀಟ್ ಪ್ರವೃತ್ತಿಯದಾಗಿರುತ್ತೆ ಹಾಗೂ ತುಂಬ ಖಾರ ಇರುತ್ತೆ ಇದನ್ನು ತಿನ್ನಲಿಕ್ಕೆ. ಮತ್ತು ಇದನ್ನು ಡೈಜೆಷನ್ಗೆ ಬಳಸ್ತಾರೆ. ಡೈಜೆಷನ್ ಮಾಡುವಲ್ಲಿ ತುಂಬ ಒಳ್ಳೆಯದು ಇದು. ಹೊಟ್ಟೆ ನೋವಾಗಿರ್ಬೋದು, ಎದೆ ಉರಿ, ಅಜೀರ್ಣ, ಗ್ಯಾಸು ತುಂಬ ಬೇಗನೆ ಕಡಿಮೆ ಪಡಿಸುತ್ತೆ. ಅದಲ್ಲದೆ ಅಸ್ತಮ ಪೇಷಂಟ್ಸ್ಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಯಾರಿಗೆಲ್ಲ ಕೆಮ್ಮು ಜಾಸ್ತಿ ಬರ್ತಾ ಇರುತ್ತೋ ಅಂಥವರು ಹಿಪ್ಪಳಿಯನ್ನು ಖಂಡಿತವಾಗ್ಲೂ ಬಳಸಿ. ಮತ್ತು ಎದೆಯಲ್ಲಿರುವಂಥ ಕಫವನ್ನು ಕರಗಿಸಲಿಕ್ಕೆ ತುಂಬ ಒಳ್ಳೆಯದು. ಬ್ರಾಂಕೈಟಿಸನ್ನು ಕಡಿಮೆ ಪಡಿಸಲಿಕ್ಕೂ ಇದು ತುಂಬ ಒಳ್ಳೆಯದು. ಇದರ ಟ್ಯಾಬ್ಲೆಟ್ಸ್ಗಳು ಕೂಡ ಇವಾಗ ಮಾರ್ಕೆಟಿನಲ್ಲಿ ಬರ್ತಾ ಇವೆ. ಅದಲ್ಲದೆ ಇದನ್ನು ಹಲ್ಲು ನೋವಿನಲ್ಲಿ ಬಳಸ್ತಾರೆ, ಜ್ವರದಲ್ಲಿ ಬಳಸ್ತಾರೆ, ಮತ್ತು ನೆಗಡಿಯನ್ನು ಕಡಿಮೆ ಪಡಿಸಲಿಕ್ಕೂ ಕೂಡ ಇದನ್ನು ಬಳಸ್ತಾರೆ. ತುಂಬ ಚಿಕ್ಕ ಮಕ್ಕಳಿಗೆ, 1 ವರ್ಷದ ಮಕ್ಕಳಿಗೂ ಸಹ ಇದನ್ನು ಬಳಸ್ತಾರೆ. ಸೊ ನಮ್ಮ ಮನೆಯಲ್ಲೂ ಕೂಡ ನಾವು ಇದನ್ನು ಬಳಸಿದ್ದೀವಿ. ಸೊ ಈ ಹಿಪ್ಪಳಿಯನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ತೇಯ್ದುಬಿಟ್ಟು ಸ್ವಲ್ಪ ಮಕ್ಕಳಿಗೆ ನೆಕ್ಸೋದ್ರಿಂದ ಅವರ ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು ಬೇಗನೆ ಗುಣ ಆಗುತ್ತೆ. ಸೊ ಇವಾಗ ಹಿಪ್ಪಳಿಯನ್ನು ಹೇಗೆ ನಾವು ಬಳಸೋದು ಅಂತ ನೋಡೋಣ. ಇವಾಗ ಒಂದಿಷ್ಟು ಹಿಪ್ಪಳಿಯನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಬಿಸಿ ಮಾಡಿದಾಗ ಕುಟ್ಕೊಂಡು ಪುಡಿ ಮಾಡೋಕ್ಕೆ ಇದು ಚೆನ್ನಾಗಾಗತ್ತೆ. ಸೊ ಇದನ್ನು ಹುರಿದ್ಬಿಟ್ಟು ನೀವು ಯಾವಾಗೂ ಕೂಡ ಯೂಸ್ ಮಾಡ್ಬೋದು. ಮತ್ತು ಪುಡಿ ಮಾಡಿಟ್ಕೊಂಡ್ರೆ ಬಹಳ ದಿನಗಳವರೆಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಬಿಸಿಯಾದರೆ ಸಾಕು ಇದು. ಸೊ ಇವಾಗ ನಾನು ಸುಮಾರು 1 ಚಮಚದಷ್ಟು ಹುರ್ಕೊಳ್ತಾ ಇದ್ದೀನಿ ಈ ಹಿಪ್ಪಳಿಯನ್ನು. ಹಿಪ್ಪಳಿ ಹುರಿದ ನಂತರ ನೋಡಿ ಈ ರೀತಿ ತುಂಡಾಗತ್ತೆ. ಇಲ್ಲ ಅಂತಂದರೆ ಇದು ಅಷ್ಟು ಬೇಗ ತುಂಡಾಗೋದಿಲ್ಲ, ಬೆಂಡಾಗತ್ತೆ ಅಷ್ಟೇ. ಸೊ ಈ ರೀತಿ ತುಂಡು ಮಾಡಿದಾಗಲೂ ಕೂಡ ಚೆನ್ನಾಗಿ ತುಂಡಾಗ್ತಾ ಇದೆ. ಸೊ ಇದನ್ನು ನಾವು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಒಂದು ಟೈಮಿಗೆ 2 ಹಿಪ್ಪಳಿ ಸಾಕಾಗತ್ತೆ. ಸೊ 2 ಹಿಪ್ಪಳಿನ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಹಿಪ್ಪಳಿಯನ್ನು ತೆಗೆದುಕೊಂಡು ಪುಡಿ ಮಾಡ್ಕೊಂಡಿರೋದು. ಸೊ ಇವಾಗ ನಮಗೆ ಶುಂಠಿ ಬೇಕಾಗಿರುತ್ತೆ. ಹಸಿ ಶುಂಠಿ ಒಂದು 2 ಇಂಚಿನಷ್ಟು ಶುಂಠಿ ಸಾಕಾಗತ್ತೆ. ಇದನ್ನು ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಚೆನ್ನಾಗಿ ಇದನ್ನು ನಾವು ತುರ್ಕೊಳ್ಳೋಣ. ತುರಿದ್ಬಿಟ್ಟು ಇದರ ರಸವನ್ನು ನಾವು ಕಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಶುಂಠಿಯ ರಸ ಸುಮಾರು 1 ಚಮಚದಷ್ಟಿದೆ, 1 ಟೇಬಲ್ ಸ್ಪೂನ್ ಅಂತ ಹೇಳ್ಬೋದು. ಇದಕ್ಕೆ ಚಿಕ್ಕ ಚಮಚದಲ್ಲಿ ಒಂದು 1/4 ಚಮಚದಷ್ಟು ನಾನು ಹಿಪ್ಪಳಿಯ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಅಂದಾಜಿಗೆ ಗೊತ್ತಾಗದೇ ಇದ್ದರೆ 2 ಹಿಪ್ಪಳಿನ ಕುಟ್ಕೊಂಡು ಡೈರೆಕ್ಟಾಗಿ ಹಾಕ್ಬೋದು. ಇದ್ರ ಜೊತೆಗೆ ಸ್ವಲ್ಪ ನಾವು ಜೇನುತುಪ್ಪವನ್ನು ಸೇರಿಸ್ಕೊಳ್ಳೋಣ. ಯಾಕಂದರೆ ಎರಡೂ ಕೂಡ ಖಾರ, ನಮಗೆ ತುಂಬ ಖಾರ ಅನಿಸ್ಬೋದು. ಹಾಗಾಗಿ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ ತಿನ್ನೋಕ್ಕೆ. ಸೊ ನೋಡಿ, ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಚಿಕ್ಕ ಚಮಚದಲ್ಲಿ 1 ಚಮಚದಷ್ಟು ತೆಗೆದುಕೊಂಡ್ರೆ ಸಾಕು. ಬೆಳಿಗ್ಗೆ 1 ಚಮಚ ಅಥವಾ ಸಾಯಂಕಾಲ 1 ಚಮಚ ತೆಗೆದುಕೊಂಡ್ರೆ ಸಾಕು. ಚಿಕ್ಕ ಮಕ್ಕಳಿಗೆ ನೀವು ಕೊಡೋದಾದರೆ ಒಂದು 1/4 ಚಮಚದಷ್ಟು ಕೊಟ್ಟರೆ ಸಾಕು. ಒಮ್ಮೆಲೆ 1 ಚಮಚ ಎಲ್ಲ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಒಂದೊಂದು ಹನಿಯಷ್ಟು ನೀವು ಈ ರಸವನ್ನು ಸೇವಿಸ್ತಾ ಬನ್ನಿ. ತುಂಬ ರಿಲೀಫ್ ಸಿಗುತ್ತೆ. ಮತ್ತು ಎದೆಯಲ್ಲಿ ಕಟ್ಟಿರುವಂತಹ ಕಫ ಆಗಿರ್ಬೋದು, ಮತ್ತು ತುಂಬ ದಿನಗಳಿಂದ
ಕೆಮ್ಮು ಕಡಿಮೆನೇ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಈ ರೀತಿ ಮೆಡಿಸನನ್ನು ನೀವು ಮಾಡ್ಕೊಳ್ಬೋದು. ತುಂಬ ಮಟ್ಟಿಗೆ ಕಡಿಮೆ ಆಗತ್ತೆ. ಮತ್ತು ಇದನ್ನು ನೀವು ಒಂದು 3 ದಿನ ಮಾಡಿ ನೋಡಿ, ಖಂಡಿತವಾಗ್ಲೂ ಪೂರ್ತಿಯಾಗಿ ಗುಣ ಆಗತ್ತೆ. ಕೆಮ್ಮಿನಿಂದ ನಿಮಗೆ ರಿಲೀಫ್ ಸಿಗತ್ತೆ. ಇವಾಗಂತೂ ತುಂಬ ಜನರಿಗೆ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಕೆಮ್ಮಾಗಿಬಿಟ್ಟು ಹೊಟ್ಟೆಲೆಲ್ಲ ನೋವು ಬರುತ್ತೆ. ಆ ರೀತಿಯಲ್ಲಿ ತುಂಬ ಕೆಮ್ಮು ಬರ್ತಾ ಇದೆ. ಹಾಗಾಗಿ ನೀವು ಈ ರೀತಿಯ ಮೆಡಿಸಿನನ್ನು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ರಿಲೀಫ್ ಸಿಗುತ್ತೆ. ಕೆಲವೊಬ್ಬರಿಗೆ ರಾತ್ರಿ ಮಲಗುವಾಗ ಸಿಕ್ಕಾಪಟ್ಟೆ ಕೆಮ್ಮು ಬರುತ್ತೆ. ಹಾಗಾಗಿ ನೀವು ಈ ರೀತಿ ಮೆಡಿಸಿನನ್ನು 1 ಚಮಚದಷ್ಟು ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಆಗಾಗ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಗಂಟ್ಲಿಗೂ ಸಹ ಹಿತ ಅನಿಸುತ್ತೆ. ಮತ್ತು ಗಂಟ್ಲು ನೋವಿದ್ರೆ, ಗಂಟ್ಲು ಕೆರೆತಾ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ ಇದು. ಹಿಪ್ಪಳಿಯನ್ನು ನಾವು ಇನ್ನೊಂದು ರೀತಿಯಲ್ಲಿಯೂ ಕೂಡ ಬಳಸ್ಕೊಳ್ಬೋದು. ಸೊ ಎದೆಯಲ್ಲಿ ತುಂಬ ಕಫ ಕಟ್ಟಿದ್ರೆ ಅಥವಾ ತುಂಬ ಕೆಮ್ಮು ಬರ್ತಾ ಇದ್ದರೆ ಹಿಪ್ಪಳಿಯನ್ನು ಈ ರೀತಿಯಲ್ಲೂ ಕೂಡ ನೀವು ಬಳಸ್ಕೊಳ್ಬೋದು. ಪಾತ್ರೆಯಲ್ಲಿ 1 ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಅದರಲ್ಲಿ ಹಿಪ್ಪಳಿ ಪುಡಿಯನ್ನು ಹಾಕಿ 2 ಹಿಪ್ಪಳಿಯನ್ನು ಕುಟ್ಕೊಂಡು ಪುಡಿ ಮಾಡಿಬಿಟ್ಟು ನೀವು ಹಾಕ್ಬೋದು. ನಾನಿಲ್ಲಿ ಒಂದು 1/4 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ ಪುಡಿಯನ್ನು. ಸೊ ಈ ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 5 ನಿಮಿಷದವರೆಗೆ ನೀವು ಕುದಿಸಿದ್ರೆ ಸಾಕು. ಚೆನ್ನಾಗಿ ಕುದ್ದ ನಂತರ ಇದನ್ನು ಸೋಸಿಬಿಟ್ಟು ನೀವು ಟೀ ರೀತಿಯಲ್ಲಿ ಕುಡಿಬಹುದು. ಒಂದು ವೇಳೆ ನಿಮಗೆ ಜೇನುತುಪ್ಪ ಬೇಕು ಅಂತಂದರೆ ಅಷ್ಟೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಹಾಗೆ ಟೀ ರೂಪದಲ್ಲಿ ನೀವು ಇದನ್ನು ಕುಡಿಯೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಗಂಟಲಿಗೆ ಚೆನ್ನಾಗಿ ರಿಲೀಫ್ ಸಿಗುತ್ತೆ. ಒಂದು ವೇಳೆ ಗಂಟ್ಲು ಕೆರೆತಾ ಇದ್ದರೆ, ಗಂಟ್ಲು ನೋವಾಗ್ತಾ ಇದ್ದರೆ ಮತ್ತು ಇನ್ಫೆಕ್ಷನ್ ಆದರೆ ಗಂಟಲಲ್ಲಿ, ಅದನ್ನು ಕೂಡ ಇದು ತುಂಬ ಬೇಗನೆ ಗುಣಪಡಿಸುತ್ತೆ. ಹಾಗೂ ಎದೆಯಲ್ಲಿ ಕಟ್ಟಿರುವಂತಹ ಕಫ ಆಗಿರ್ಬೋದು, ಒಣ ಕೆಮ್ಮಾಗಿರ್ಬೋದು, ಅದನ್ನು ಕೂಡ ಇದು ತೆಗಿಲಿಕ್ಕೆ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ. ಸೊ ಫ್ರೆಂಡ್ಸ್, ತಿಳ್ಕೊಂಡಲ್ವ ನಾವು ಹಿಪ್ಪಳಿಯನ್ನು 2 ರೀತಿಯಲ್ಲಿ ಹೇಗೆಲ್ಲ ಬಳಸ್ಕೊಳ್ಬಹುದು ಅಂತ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು.